ಇವತ್ತು ತುಂಬಾ ದಿನಗಳ ನಂತರ ನಾನು ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ, ಮನೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಾರ್ಮಲಿ ಹೊರಗಡೆ ಹೋದಾಗ ವ್ಲಾಗ್ ಮಾಡ್ತಿದ್ದೆ, ಸೊ ಇವತ್ತು ಮನೆಯಿಂದನೇ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ರಿಕ್ವೆಸ್ಟ್ ಕೂಡ ಮಾಡ್ತಿದ್ರಿ, ಗಾಡಿ ಸೌಂಡ್, ತುಂಬ ಜನ ರಿಕ್ವೆಸ್ಟ್ ಕೂಡ ಮಾಡ್ತಿದ್ರಿ ಡೈಲಿ ವ್ಲಾಗ್ಸ್ ಮಾಡಿ ಅಂತ. ಹಾಗಾಗಿ ಸರಿ, ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ನಾನು ವ್ಲಾಗನ್ನು ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಆಲ್ರೆಡಿ ಬಂದು 7:30 ಆಗಿರ್ಬೋದು, ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಈಗ ನಾನು ಕಾಫಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ, ನೀವು ನೋಡಿರ್ಬೋದು ಹಾಲು ಕಾಯಿಸೋದಕ್ಕಿಟ್ಟೆ ಈಗಷ್ಟೇ. ಸೊ ಹಾಲು ಕಾದಿದ ತಕ್ಷಣ ನಾನು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಡಿನ್ನರ್ಗೆ ಕೂಡ ಪ್ರಿಪೇರ್ ಮಾಡಬೇಕು. ಇವತ್ತು ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡೂ ಟೈಮ್ಗೂ ನಾವು ದೋಸೆನ ಮಾಡ್ಕೊಂಡು ತಿಂದ್ವಿ. ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ಗೆ ಅಂತ 5 ದೋಸೆ ಬ್ಯಾಟರ್ ತರಿಸಿದ್ದೆ, ಸೊ ಅದೇ ಇತ್ತು. ಹಾಗಾಗಿ ಮಧ್ಯಾಹ್ನಕ್ಕೂ ಅದನ್ನೇ ಮಾಡ್ಕೊಂಡು ತಿಂದ್ವಿ. ಸೊ ಅಡುಗೆ ಏನೂ ಮಾಡಿರಲಿಲ್ಲ. ಈಗ ಡಿನ್ನರ್ಗೆ ಏನಾದರೂ ಪ್ರಿಪೇರ್ ಮಾಡಬೇಕು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಗ ನನ್ನ ಹಸ್ಬೆಂಡ್ ಹೇಳಿದರು ಖಾರ ಪೊಂಗಲ್ ಮಾಡು ಅಂತ. ಸರಿ, ಹೇಗಿದ್ರು ಬೇಗ ಆಗುತ್ತೆ ಅದು ಕೂಡ. ಆ್ಯಂಡ್ ಇವಾಗ ಒನ್ ಟೈಮ್ಗೆ ಅಷ್ಟೇ ಅಲ್ವಾ, ಏನಕ್ಕೆ ಮತ್ತೆ ಸಾಂಬಾರೆಲ್ಲ ಮಾಡ್ಕೊಂಡಿರೋದು ಅಂದ್ಬಿಟ್ಟು ಖಾರ ಪೊಂಗಲ್ನ ಮಾಡಿ ಮುಗಿಸ್ತೀನಿ ಇವಾಗ. ಫಸ್ಟು ಅದಕ್ಕಿಂತ ಮುಂಚೆ ಕಾಫಿನ ಕೊಟ್ಬಿಡ್ತೀನಿ. ಈ ವ್ಲಾಗ್ನಲ್ಲಿ ತುಂಬ ದಿನಗಳಿಂದ ನಾನು ಪೆಂಡಿಂಗ್ ಇಟ್ಟಿರೋಂಥ ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಈಗ ಹಾಕ್ತಾ ಇದ್ದೀನಿ. ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನನ್ನ ಹೇರ್ ಸ್ಟೈಲ್ ವಿಡಿಯೋ. ಸೊ ತುಂಬ ಜನ ಕೇಳಿದ್ರಿ ನಿಮ್ಮ ಹೇರ್ ಸ್ಟೈಲ್ ಯಾವ ಥರ ಹಾಕ್ಕೊಳ್ತೀರಾ, ಏನು ಅಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊಂಡಿದ್ರಿ. ಸೊ ಅಮ್ಮ ಬರೋವರೆಗೂ ನಾನು ವೇಟ್ ಮಾಡ್ತಿದ್ದೆ, ಬಿಕಾಸ್ ನಾನೇ ಹಾಕಿ ತೋರಿಸ್ಬೋದು, ಬಟ್ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ ನಿಮಗೆ ಅಂದ್ಬಿಟ್ಟು. ಹಂಗಾಗಿ ನಾನು ಅಮ್ಮಂಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಸೊ ಮೊನ್ನೆ ಐ ಥಿಂಕ್ 2 ಬ್ಯಾಕಿನ ಅಮ್ಮ ಬಂದಿದ್ರು, ಬಟ್ ಇದನ್ನು ನಾನು ವ್ಲಾಗ್ನಲ್ಲಿ ಇನ್ಕ್ಲೂಡ್ ಮಾಡೋಣ ಅಂದ್ಬಿಟ್ಟು ಪೆಂಡಿಂಗ್ ಇಟ್ಟಿದ್ದೆ. ನಾನು ವ್ಲಾಗ್ಸ್ ಮಾಡೋಕ್ಕೆ ಆಗಿಲ್ಲ ಅಲ್ವಾ, ಹಾಗಾಗಿ ಅದು ಹಂಗೆ ಇತ್ತು. ಸೊ ಇವತ್ತು ಹೇಗಿದ್ರು ವ್ಲಾಗ್ ಮಾಡ್ತಿದ್ದೀನಲ್ವಾ, ಹಾಗಾಗಿ ಆ ಪೋರ್ಷನ್ನ ಇದರಲ್ಲೇ ಆ್ಯಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಸೊ ಈಗ ಹೇರ್ ಸ್ಟೈಲ್ ವಿಡಿಯೋ ಬರುತ್ತೆ, ನೋಡಿಕೊಂಡು ಬನ್ನಿ. ಸೊ ಈ ಹೇರ್ ಸ್ಟೈಲ್ಗೆ ನಾವು ಫಸ್ಟು ಮೇಲ್ಗಡೆ ಇರೋ ಪೋರ್ಷನ್ನ ತೊಗೊಳ್ಬೇಕಾಗುತ್ತೆ. ಅಂದರೆ ಕಂಪ್ಲೀಟಾಗಿ ನಾವು ಹಿಂದಿನ ಕಾಲದಲ್ಲೆಲ್ಲ ನೀರು ಜಡೆ ಅಂತ ಹಾಕ್ತಿದ್ರಲ್ಲ, ಆ ಥರ ನಾವು ಬಿಗಿನಿಂಗಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಈಗ ಅಮ್ಮ ಅದನ್ನೇ ಮಾಡ್ತಾ ಇದ್ದಾರೆ. 3 ಪೋರ್ಷನ್ಸಾಗಿ ಡಿವೈಡ್ ಮಾಡಿಕೊಂಡು ಈಕ್ವಲ್ ಆಗಿ ಡಿವೈಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಹೆಚ್ಚು ಕಮ್ಮಿ ಆಯಿತು ಅಂದ್ರೂ ಜಡೆ ಅಷ್ಟು ನೀಟಾಗಿ ಬರಲ್ಲ. ನಾರ್ಮಲಿ ಇದು ಒಂದು ಸ್ಟೆಪ್ಪು ನಾವು ನೀರು ಜಡೆ ಹಾಕೋ ಥರನೇ ಹಾಕ್ಕೊಳ್ತಾ ಇದ್ದಾರೆ, ನೀವೇ ನೋಡ್ಬೋದು. ಆ್ಯಂಡ್ ಒಂದು ಸ್ಟೆಪ್ ಹಾಕಿದ ತಕ್ಷಣ ಈ ಸೈಡಿಂದ ಸ್ವಲ್ಪ ಕೂದಲನ್ನು ಮೇಲ್ಗಡೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಿಮ್ಗೆ ಅರ್ಥ ಆಗ್ತಾ ಇದೆ ಅನಿಸುತ್ತೆ. ಆ್ಯಂಡ್ ಇದು ನಾರ್ಮಲ್ ಯಾವ ಥರ ಜಡೆ ಹಾಕ್ತೀವೋ ಅದೇ ಥರನೇ. ಈಗ ಇದು ಮೇಲ್ ಬಂದಿದೆ ಅಲ್ವಾ, ಸೊ ಆ ಸೈಡಿಂದ ಸ್ವಲ್ಪ ಕೂದಲನ್ನು ಮೇಲ್ಗಡೆ ಇರೋ ಪೋರ್ಷನ್ಗೆ ಆ್ಯಡ್ ಮಾಡ್ಕೊಳ್ತಾರೆ ಅಷ್ಟೇ. ಇದೇ ಥರನೇ ಫುಲ್ ಜಡೆನೂ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಇನ್ನೊಂದು ಸಲ ತೋರಿಸ್ತೀನಿ. ಎವ್ರಿ ಸ್ಟೆಪ್ಗೂ ನಾವು ಈ ಸೈಡ್ ಸ್ವಲ್ಪ ಕೂದಲನ್ನು ಆ್ಯಡ್ ಮಾಡ್ಕೊಳ್ಬೇಕು, ಹಾಗೆ ಆ ಸೈಡ್ ಕೂಡ ಸ್ವಲ್ಪ ಕೂದಲನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಈ ಎರಡು ಹೇರ್ ಸ್ಟೈಲ್ಸು ಶಾರ್ಟ್ ಹೇರ್ಸ್ ಇರೋರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂದು ಉದ್ದ ಕೂದಲಿರೋದ್ರಿಂದ ಬೇಗ ಸಿಕ್ಕಾಗುತ್ತೆ, ಸೊ ನನಗೆ ಹಾಕೋದಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ. ಶಾರ್ಟ್ ಹೇರ್ ಇತ್ತು ಅಂದರೆ ಬೇಗ ಬೇಗ ಹಾಕಿ ಮುಗಿಸ್ಬೋದು. ಸೊ ನಿಮಗೆ ನೀಟಾಗಿ ಅರ್ಥ ಆಗ್ತಿದೆ ಅನಿಸುತ್ತೆ ಯಾವ ಥರ ಹಾಕಬೇಕು ಏನು ಅಂತ. ಕಂಪ್ಲೀಟ್ ಜಡೆ ಹಾಕಿದಾಗ ಮೇಲಿಂದ ಕೆಳಗಡೆವರೆಗೂ ಸ್ಟೆಪ್ ಬೈ ಸ್ಟೆಪ್ ಕಾಣಿಸ್ಬೇಕು. ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಒಂದು ಸ್ಟೆಪ್ಪೂ ಚೆನ್ನಾಗಿ ಕಾಣಿಸಲ್ಲ ಫಿನಿಷಿಂಗು. ಕೂದಲು ಎಂಡ್ ಆಗ್ತಿದ್ದಂಗೆ ನಾರ್ಮಲ್ ಜಡೆ ಹಾಕ್ಕೊಂಡು ಆ ಥರನೇ ಹಾಕ್ಕೊಳ್ಬೇಕಾಗತ್ತೆ. ಈಗ ನೀವು ಫಿನಿಷಿಂಗ್ ಲುಕ್ ನೋಡ್ಬೋದು ಮೇಲಿಂದ ಕೆಳಗಡೆ ವರ್ಗೂ. ಸೊ ಈ ಸೆಕೆಂಡ್ ಹೇರ್ ಸ್ಟೈಲ್ ಕೂಡ ಸೇಮ್ ಅದೇ ಥರನೇ, ಮೇಲೆ ನಾವು ಪೋರ್ಷನ್ನ ತಗೊಂಡು 3 ಈಕ್ವಲ್ ಪಾರ್ಟ್ಸಾಗಿ ಡಿವೈಡ್ ಮಾಡ್ಕೊಳ್ಬೇಕಾಗತ್ತೆ. ಅಮ್ಮ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಇದು. ನಾವು ನಾರ್ಮಲಿ ಜಡೆನ ಮೇಲಿಂದ ಸ್ಟಾರ್ಟ್ ಮಾಡ್ತೀವಲ್ವ, ಇದನ್ನು ಕೆಳಗಡೆಯಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ.
ಸೊ ಈ ತ್ರೀ ಪಾರ್ಟ್ಸನ್ನು ಡಿವೈಡ್ ಮಾಡಿಕೊಂಡ್ಮೇಲೆ ಈ ಥರ ಕೆಳಗಡೆಯಿಂದ ತೊಗೊಳ್ಬೇಕಾಗತ್ತೆ. ಸೊ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ, ನಾರ್ಮಲಿ ನಾವು ಮೇಲಿಂದ ತೊಗೊಳ್ತೀವಿ, ಇದನ್ನು ಕೆಳಗಡೆಯಿಂದ ತೊಗೊಳ್ಬೇಕಾಗತ್ತೆ. ಉಲ್ಟಾ ಜಡೆ ಅಂತಾರೆ ಇದಕ್ಕೆ, ನಾನು ಆ ಥರ ಕರಿತೀನಿ. ಇದಕ್ಕೆ ರಿಯಲ್ ನೇಮ್ ಇದೆಯೋ ಏನಿದೆಯೋ ಗೊತ್ತಿಲ್ಲ ನನಗೆ. ಈ ಥರ ಕೆಳಗಡೆಯಿಂದ ತೊಗೊಂಡಾಗ ನಮಗೆ ಫಿನಿಷಿಂಗ್ ಉಲ್ಟಾ ಥರ ಕಾಣಿಸುತ್ತೆ ಅಷ್ಟೇ. ಈ ಥರ ಕೆಳಗಡೆ ತೊಗೊಂಡು ಈ ಸೈಡಿಂದ ಸೇಮ್ ಪ್ರೀವಿಯಸ್ ಹೇರ್ ಸ್ಟೈಲ್ನಲ್ಲಿ ಹೇಗೆ ತೊಗೊಂಡ್ವೋ ಅದೇ ಥರ ಸೈಡ್ಸಿಂದ ನಾವು ಸ್ವಲ್ಪ ಸ್ವಲ್ಪ ಹೇರನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಅದನ್ನು ಮೇಲಿಂದ ಆ್ಯಡ್ ಮಾಡ್ಕೊಂಡು ಹೋಗ್ತೀವಿ, ಇದನ್ನು ಕೆಳಗಡೆಯಿಂದ ಆ್ಯಡ್ ಮಾಡ್ಕೊಂಡು ಹೋಗ್ತೀವಿ. ಈ ಥರ ಆ್ಯಡ್ ಮಾಡಿಕೊಂಡು ಒಂದು ಸ್ಟೆಪ್ ಹಿಂಡ್ಕೊಳ್ಬೇಕಾಗತ್ತೆ. ಆ ಕಡೆಯಿಂದ ಮತ್ತೆ ಇನ್ನು ಸ್ವಲ್ಪ ಕೂದಲು ಆ ಸೈಡಿಂದ ತೊಗೊಂಡು ಕೆಳಗಡೆ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಸೇರಿಸ್ಕೊಂಡು ಒಂದೊಂದು ಸ್ಟೆಪ್ಪನ್ನು ಹಾಕ್ಕೊಂಡು ಹೋಗಿದ್ರೆ ನಮಗೆ ಉಲ್ಟಾ ಜಡೆ ಬರುತ್ತೆ. ಆ್ಯಂಡ್ ಈ ಜಡೆನ ನಾರ್ಮಲಿ ಎಣ್ಣೆ ಹಚ್ಕೊಂಡಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ನಾನು ಎಣ್ಣೆ ಹಚ್ಚಿಲ್ಲ, ಡ್ರೈ ಹೇರ್ ಇದೆ. ಸೊ ಆದ್ರೂ ಚೆನ್ನಾಗೆ ಕಾಣಿಸುತ್ತೆ, ಬಟ್ ನನ್ನ ಪರ್ಸ್ನಲ್ ಫೇವ್ರೆಟ್ ಅಂದಾಗ ಎಣ್ಣೆ ಹಚ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಅದೇ ಥರ ಅಮ್ಮ ಮತ್ತೆ ಇನ್ನೊಂದು ಸ್ಟೆಪ್ಪನ್ನು ಹಾಕ್ತಾ ಇದ್ದಾರೆ. ಇದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಹಾಕ್ಕೊಳ್ಬೋದು. ನನಗೆ ಇದುವರೆಗೂ ಬರಲ್ಲ, ಟ್ರೈ ಕೂಡ ಮಾಡಿದ್ದೀನಿ ಬಟ್ ಅಷ್ಟು ಈಸಿಯಾಗಿ ಬಂದಿಲ್ಲ. ನೀವು ನೋಡೋಣ, ನೀವು ಟ್ರೈ ಮಾಡಿದಾಗ ನಿಮ್ಗೆ ಈಸಿ ಆಗುತ್ತೋ ಅಥವಾ ಕಷ್ಟ ಅನಿಸುತ್ತೋ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಕೂಡ ಅಷ್ಟೇ, ಶಾರ್ಟ್ ಹೇರ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಫ್ರೆಂಚ್ ಬ್ರೇಡ್ ಬರುತ್ತೆ ಅಂದರೆ ಫಸ್ಟ್ ಹೇರ್ ಸ್ಟೈಲ್ ತೋರಿಸ್ತಾ ಇಲ್ವಾ, ಅದು ನಾನು ಹಾಕ್ಕೊಳ್ಳೋದು. ಈಗ ಕೂಡ ನಾನು ಅದನ್ನೇ ಹಾಕಿರೋದು. ಸೆಕೆಂಡ್ ಹೇರ್ ಸ್ಟೈಲ್ ತೋರಿಸಿದ್ರಲ್ವಾ, ಅದು ನನಗೆ ಬರಲ್ಲ, ಬಿಕಾಸ್ ಉಲ್ಟಾ ಅಲ್ವಾ, ನಮಗೆ ನಾವೇ ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇಲ್ಲಿ ಹಾಲು ಕೂಡ ಕಾಯ್ತಾ ಇದೆ, ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಕಿಚನ್ನಲ್ಲಿ ನಾನು ಕೆಲವೊಂದು ಚೇಂಜಸ್ನ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಚೇಂಜ್ ಏನಪ್ಪ ಅಂದರೆ ಇದು ಕಾಣಿಸ್ತಿದೆಯಲ್ಲ, ಇಲ್ಲಿ ಮೊದಲು ನೈಲಾನ್ ಸ್ಪ್ಯಾಟ್ಯುಲಾಸ್ ಇರ್ತಾ ಇತ್ತು, ಬಟ್ ಈಗ ನಾನು ಕಂಪ್ಲೀಟಾಗಿ ವುಡನ್ ಸ್ಪ್ಯಾಟ್ಯುಲಾಸ್ ಆಗಿ ಚೇಂಜ್ ಮಾಡಿದ್ದೀನಿ. ಆ್ಯಂಡ್ ಇನ್ನು ಒಂದು ಚೇಂಜ್ ಏನಪ್ಪ ಅಂದರೆ ಆ ಕಾರ್ನರಲ್ಲಿ ಎಲೆಕ್ಟ್ರಿಕ್ ಕೆಟ್ಲ್ ಇದೆ ಅಲ್ವಾ, ಅಲ್ಲಿ ನಾನು ನಾರ್ಮಲಿ ಮಿಕ್ಸಿ ಇಡ್ತಾ ಇದ್ದೆ. ಸೊ ಅದನ್ನು ನಾನು ಇಲ್ಲಿಟ್ಟಿದ್ದೀನಿ. ಸೊ ಅದನ್ನು ನಾನು ಅಲ್ಲಿಟ್ಟಿದ್ದೀನಿ ಆ ಕಾರ್ನರಲ್ಲಿ, ಸೊ ದಟ್ ಆ ಸ್ಪೇಸು ವೇಸ್ಟ್ ಆಗಲ್ಲ ಅಂತ. ಸೊ ಈ ಎರಡು ಚೇಂಜಸ್ನ ನಾನು ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಶೇರ್ ಮಾಡಿದ್ದೀನಿ. ಆ್ಯಂಡ್ ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈಗ ಬರ್ಡೇ ವಿಶಸ್ನ ತಿಳಿಸ್ಬಿಡ್ತೀನಿ. ಫಸ್ಟ್ ಬರ್ಡೇ ವಿಶ್ ಬಂದು ಕೌಸಲ್ಯ ಸಂತೋಷ್ ಅವ್ರದ್ದು. May 21st ಅವ್ರ ಬರ್ಡೇ ಇತ್ತು. ಸೊ ಬಿಲೇಟೆಡ್ ಹ್ಯಾಪಿ ಬರ್ಡೇ ಕೌಸಲ್ಯ ಅವರೇ. ಅವತ್ತಿನ ದಿನಾನೇ ನನ್ನ ಸಬ್ಸ್ಕ್ರೈಬರ್ ಒಬ್ಬರಿಗೆ ಡೆಲಿವರಿ ಆಗಿದೆ, ಆ್ಯಂಡ್ ಹೆಣ್ಮಗು ಹುಟ್ಟಿದೆ. ಸೊ ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ನ ತಿಳಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ವಾಟ್ಸಪ್ ಗ್ರೂಪ್ನಲ್ಲಿ ಅವ್ರಿಗೆ ವಿಶಸ್ನ ತಿಳಿಸಿದ್ದೆ, ಬಟ್ ಸ್ಟಿಲ್ ಬ್ಲಾಗ್ನಲ್ಲಿ ಒಂದ್ಸಲ ಮೆನ್ಷನ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮೆನ್ಷನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೌಮ್ಯ ಶಿವ ಅವ್ರದ್ದು ಕೂಡ ಮೊನ್ನೆ ಬರ್ಡೇ ಇತ್ತು. ಸೊ ಹಾಗಾಗಿ ಅವ್ರಿಗೂ ಕೂಡ ವಿಶಸ್ನ ತಿಳಿಸ್ತಾ ಇದ್ದೀನಿ. ಬಿಲೇಟೆಡ್ ಹ್ಯಾಪಿ ಬರ್ಡೇ ಸೌಮ್ಯ ಅವರೇ. ಇವತ್ತು ನಾನು ವಿಶಸ್ನ ತಿಳಿಸಿರೋರು ಎಲ್ರಿಗೂ
ದೇವರು ಒಳ್ಳೆಯ ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ. ನಿಮ್ಮ ಲೈಫ್ನಲ್ಲಿ ಎಲ್ಲ ರೀತಿಯಾದ ಹ್ಯಾಪಿನೆಸ್ ದೇವರು ನಿಮಗೆ ಕೊಡಲಿ. ನಿಮಗೆ ಏನೇನು ನಿಮ್ಮ ಲೈಫ್ನಲ್ಲಿ ಕೊರತೆ ಅಂತ ಅನ್ನಿಸ್ತಾ ಇದೆಯೋ ಅದನ್ನೆಲ್ಲ ಫುಲ್ಫಿಲ್ ಮಾಡಲಿ ದೇವರು ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ಕೊಳ್ತೀನಿ. ಸೊ ಈ ವಿಷಯಸ್ನ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಆ್ಯಂಡ್ ಇನ್ನ ಒಂದು ವಿಷಯ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ನಾನೀಗ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಇದ್ದೀನಿ. ಸೊ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು. ಸೇಮ್ ನೇಮ್ ಬ್ಲಾಗ್ಸ್ ವಿತ್ ಅನುಷಾ ಅನ್ನೋ ಐಡಿನೇ ಕ್ರಿಯೇಟ್ ಮಾಡಿದ್ದೀನಿ, ಯಾರಿಗೂ ಕನ್ಫ್ಯೂಸ್ ಆಗಬಾರ್ದು ಅಂತ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರು ನನ್ನನ್ನು ಫಾಲೋ ಮಾಡ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ. ಸೊ ಇದನ್ನು ಕೂಡ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದಿಷ್ಟು ಹೇಳಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ನಾನೀಗ ಡಿನ್ನರ್ ಪ್ರಿಪೇರ್ ಮಾಡಬೇಕು. ಡಿನ್ನರ್ಗೆ ಆಲ್ರೆಡಿ ಹೇಳಿದ್ದೀನಿ ಖಾರ ಪೊಂಗಲ್ ಮಾಡ್ತೀನಿ ಅಂತ. ಡಿನ್ನರ್ ಮಾಡಿ ಇನ್ನೂ ಸ್ವಲ್ಪ ಮನೆ ಕೆಲಸ ಎಲ್ಲ ಬಾಕಿ ಇದೆ, ಅದನ್ನು ಕೂಡ ಫಿನಿಷ್ ಮಾಡಬೇಕಾಗುತ್ತೆ. ಸೊ ಇದೊಂದು ಚಿಕ್ಕ ವ್ಲಾಗ್. ನಾನು ಹೇರ್ ಸ್ಟೈಲ್ ಇನ್ಕ್ಲೂಡ್ ಮಾಡಿರಲಿಲ್ಲ ಅಂದರೆ ಇನ್ನೂ ಕಂಟಿನ್ಯೂ ಮಾಡ್ತಿದ್ದೆ, ಬಟ್ ಹೇರ್ ಸ್ಟೈಲ್ ಇನ್ಕ್ಲೂಡ್ ಮಾಡಿರೋದ್ರಿಂದ ತುಂಬ ದೊಡ್ಡ ವ್ಲಾಗ್ ಆಗುತ್ತೆ. ಅದಕ್ಕೋಸ್ಕರ ಅಂತ ಈಗಲೇ ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗನ್ನು. ಆ್ಯಂಡ್ ಇನ್ನೂ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ನೀವು ನನ್ನ ಚಾನೆಲ್ನಲ್ಲಿ ಯಾವುದು ಜಾಸ್ತಿ ನೋಡೋದಕ್ಕೆ ಇಷ್ಟಪಡ್ತೀರಾ, ಕುಕಿಂಗ್ ರೆಸಿಪೀಸಾ ಅಥವಾ ವ್ಲಾಗ್ಸಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ದಟ್ ನನಗೆ ಯಾವ ಥರ ಮಾಡಬೇಕು ಅಂತ ಒಂದು ಐಡಿಯಾ ಬರುತ್ತೆ. ಬಿಕಾಸ್ ಕೆಲವ್ರಿಗೆ ವ್ಲಾಗ್ಸ್ ನೋಡೋದಕ್ಕೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ರೆಸಿಪೀಸ್ ನೋಡೋದಕ್ಕೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಎರಡೂ ನೋಡೋದಕ್ಕೆ ಇಷ್ಟ ಆಗುತ್ತೆ. ಸೊ ಇಂಡಿವಿಜುವಲಾಗಿ ಇಷ್ಟಪಡೋದ್ರಿಂದ ವ್ಲಾಗ್ಸ್ ಆಗಲಿ ರೆಸಿಪೀಸ್ ಆಗಲಿ ಅಪ್ಲೋಡ್ ಮಾಡೋದಕ್ಕೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಹಾಗಾಗಿ ನಿಮಗೆ ಯಾವುದು ಜಾಸ್ತಿ ನೋಡೋದಕ್ಕೆ ಇಷ್ಟ ಆಗುತ್ತೋ ಅಂತ ತಿಳ್ಕೊಂಡ್ರೆ ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ ಹೆಚ್ಚಾಗಿ. ಹಂಗಂತ ಇನ್ನೊಂದನ್ನ ಬಿಟ್ಬಿಡ್ತೀನಿ ಅಂತ ಅಲ್ಲ, ಅದನ್ನು ಕೂಡ ಫೋಕಸ್ ಮಾಡ್ತೀನಿ, ಬಟ್ ಅಷ್ಟೊಂದಿಲ್ಲ. ನಿಮಗೆ ಯಾವ್ದು ನೋಡೋದಕ್ಕೆ ಇಷ್ಟ ಆಗುತ್ತೋ ಆ ಥರ ನಾನು ವ್ಲಾಗ್ಸ್ ಆಗಲಿ ವೀಡಿಯೋಸ್ ಆಗಲಿ ಮಾಡ್ಕೊಂಡು ಹೋಗ್ತೀನಿ. ಸೊ ಅದಕ್ಕೋಸ್ಕರ ಅಂತ ಈ ಕಾಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಸೊ ಇದನ್ನು ಹೇಳ್ತಾ ಇವತ್ತಿನ ಒಂದು ಚಿಕ್ಕ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಂಟಲ್ ದೆನ್ ಬಾಯ್.